ಹರೇ ಶ್ರೀನಿವಾಸ. ಶ್ರೀ ಶ್ರೀ ಅನಂತ ಶ್ರೀ ಸತ್ಯಾತ್ಮರಿಗೆ ಜಯವಾಗಲಿ. ಶ್ರೀ ಹರಿಕಥಾಮೃತ ಸಾರದಲ್ಲಿ 19ನೇ ಸಂಧಿ ಕರ್ಮ ವಿಮೋಚನ ಸಂಧಿ. ಪಾರಾಯಣ ಫಲ ಕರ್ಮ ಆಲೇಪ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಆಪಣಿತು ಪೇಲಿವೆ ಪರಮ ಭಗವದ್ ಭಕ್ತರಿದ್ದ ನಾದರದಿ ಕೇಳುವುದು. ಮೂಲ ನಾರಾಯಣನು ಮಾಯಾಲೋಳ ಅನಂತ ಅವತಾರ ನಾಮಕ ವ್ಯಾಳರೂಪ ಜಯಾರಮಣನ ಆವೇಶವೆನಿಸುವನು. ಲೀಲೆಗೈವ ಅನಂತ ಚೇತನ ಜಲದೊಳು ಪ್ರದ್ಯುಮ್ನ ಬ್ರಹ್ಮಾಂಡ ಆಲಯದ ಒಳಗೊರೆಗೆ ನೆಲೆಸಿಗ ಶಾಂತಿ ಅನಿರುದ್ಧ. 5 ಕಾರಣ ರೂಪ 25 ಕಾರ್ಯಗಳ ನೆನೆಸುವವು 6 ರೂಪದಿ ರಮಿಸುತ್ತಿಪ್ಪನು ಈ ಚರಾಚರದಿ. ಭೇದವರ್ಜಿತ ಮೂರ್ಜಗತ್ ಜನ್ಮಾದಿ ಕಾರಣ ಮುಕ್ತಿದಾಯಕ ಸೋದರದೋಳ್ ಇಟ್ಟು ಎಲ್ಲರನ್ನು ಸಂತೈಪ ಸರ್ವಜ್ಞ. ಕಾರ್ಯಕಾರಣ ಕರ್ತೃಗಳೊಳು ಸ್ವಭಾರ್ಯರೊಂದೊಡಗೂಡಿ ಕಪಿಲಾಚಾರ್ಯ ಕ್ರೀಡಿಸುತ್ತಿಪ್ಪ ತನ್ನೊಳು ತಾನೇ ಸ್ವೇಚ್ಛೆಯಲಿ. ಪ್ರೇರ್ಯನಲ್ಲ ರಮಾ ಅಬ್ಜಭವ ಭವರಾರ್ಯ ರಕ್ಷಿಸಿ ಶಿಕ್ಷಿಸುವನು ಸ್ವವೀರ್ಯದಿಂದಲಿ ದಿವಿಜ ದಾನವ ತತಿಯ ಅನುದಿನದಿ. ಈ ಸಮಸ್ತ ಜಗತ್ತಿನೊಳಗೆ ಆಕಾಶದೊಳಗೆ ಇರುತ್ತಿಪ್ಪ ವ್ಯಾಪ್ತ ಆವೇಶನು ಅವತಾರ ಅಂತರಾತ್ಮಕನಾಗಿ ಪರಮಾತ್ಮ. ನಾಶರಹಿತ ಜಗತ್ತಿನೊಳಗೆ ಅವಕಾಶತನು ತಾನಾಗಿ ಯೋಗೀಶ ಅಚಾಯಸ್ಥಿತ ತನ್ನೊಳಗೆಲ್ಲರನ್ನು ಇಟ್ಟು ಸಲಹುವನು. ತಾರು ಪಾಷಾಣ ಗತ ಪಾವಕ ಬೇರೆ ಬೇರಿಬ್ಬಂತೆ ಕಾರಣ ಕಾರ್ಯಗಳ ಒಳಗಿದ್ದು ಕಾರಣ ಕಾರ್ಯವೆಂದೆನಿಸಿ ತೋರಿಕೊಳ್ಳದೆ ಎಲ್ಲರೊಳು ವ್ಯಾಪಾರ ಮಾಡುವ ಯೋಗ್ಯತೆಗಳನ್ನು ಅನುಸಾರ ಫಲಗಳನ್ನು ಉಣಿಸಿ ಸಂತೈಸುವ ಕೃಪಾಸಾಂದ್ರ. ಊರ್ಮಿಗಳ ಪೋಳಿಪ್ಪ ಕರ್ಮ ವಿಕರ್ಮ ಜನ್ಯ ಫಲಾಫಲಗಳ ನಿರ್ಮಲಾತ್ಮಕನು ಮಾಡಿಸಿ ಉಂಡು ಉಣಿಸುತ್ತಿಪ್ಪ. ನಿರ್ಮಮ ನಿರಾಮಯ ನಿರಾಶ್ರಯ ಧರ್ಮವಿತ್ತ ಧರ್ಮಾತ್ಮ ಧರ್ಮಗ ದುರ್ಮತಿಯ ಜನರೊಲ್ಲ ಅಪ್ರತಿಮಲ್ಲ ಶ್ರೀನಲ್ಲ. ಜಲದ ಪಟಪಾನಳಗಳು ಅಪ್ಪುತಿ ಜಲವನು ಉಂಬುವ ಅಬ್ಧ ಅಳೆಗೆರೆದು ಇಲಿಕ ಶಾಂತಿಯ ನೀವುದು ಅನಲನು ತಾನೇ ಪುಂಜಿಪುದು. ತಿಳಿಯುವುದು ಈ ಪರಿಯಲಿ ಲಕುಮಿ ನಿಲೆಯ ಗುಣಕೃತ್ ಕರ್ಮಜ ಫಲಾಫಲಗಳನ್ನುಂಡು ಉಣಿಸುವನು ಸರ್ವಗ ಸರ್ವಜೀವರಿಗೆ. ಪುಸ್ತಕಗಳ ಅವಲೋಕಿಸುತ್ತ ಮಂತ್ರಸ್ತುತಿಗಳ ಎನಲೇನು ರವಿಯುದಯ ಅಸ್ತಮನ ಪರ್ಯಂತ ಜಪತಪ ಮಾಡಿ ಫಲವೇನು. ಹೃತ್ಯ ಪರಮಾತ್ಮನೇ ಸಮಸ್ತ ಅವಸ್ಥೆಗಳೋಳಿದ್ದು ಎಲ್ಲರೊಳಗೆ ನಿರಸ್ತ ಕಾಮನು ಮಾಡಿಪನೆಂದು ತಿಳಿಯದವ. ಮಧ್ಯ ಪಾಂಡವ ದೇವ ನದಿಯೊಳಗ ಹತ್ತಿ ತೊಳಿಯಲು ನಿತ್ಯದಲ್ಲಿ ಪರಿಶುದ್ಧವಾಹುದೇ ಎಂದಿಗಾದರೂ ಹರಿಪದಾಬ್ಜಗಳ ಬುದ್ಧಿಪೂರ್ವಕ ಭಜಿಸಿದವಗೆ ವೃದ್ಧ ಎನಿಸುವವೆಲ್ಲ ಕರ್ಮ ಸಂಸ್ಕೃತಿಗಳು ದುಃಖವನ್ನೇ ಕೊಡುತ್ತಿಹವು ಅಧಮ ಜೀವರಿಗೆ. ಭಕ್ತಿಪೂರ್ವಕವಾಗಿ ಮುಕ್ತಾಮುಕ್ತ ನಿಯಾಮಕನ ಸರ್ವೋತ್ಕೃಷ್ಟ ಮಹಿಮೆಗಳ ಅನವರತ ಕೊಂಡಾಡು ಮರೆಯದಲೆ. ಶಕ್ತನಾಗದೆ ಲೋಕವಾರ್ತೆ ಪ್ರಸಕ್ತಿಗಳ ನೀಡಾಡಿ ಶ್ರುತಿ ಸ್ಮೃತಿ ಉಕ್ತ ಕರ್ಮವ ಮಾಡುತ್ತಿರೋ ಹರಿ ಆಜ್ಞೆ ಎಂದರಿತು. ಲೋಪವಾದರೂ ಸರಿಯೇ ಕರ್ಮಜ ಪಾಪ ಪುಣ್ಯಗಳೆರಡು ನಿನ್ನನ್ನು ಲೇಪಿಸವು ನಿಷ್ಕಾಮಕನು ನೀನಾಗಿ ಮಾಡುತ್ತಿರೆ. ಸೌಪರ್ಣಿ ವರವಾಹನ ನಿನ್ನ ಮಹಾ ಅಪರಾಧಗಳ ಎನಿಸದಲೆ ಸ್ವರ್ಗಾಭವರ್ಗದೊಳಿಟ್ಟು ಸಲಹುವ ಸತತ ಸುಖ ಸಾಂದ್ರ. ಸ್ವರತ ಸುಖಮಯ ಸುಲಭ ವಿಶ್ವಂಬರ ವಿಶೋಕ ಸುರಾಸುರ ಅರ್ಚಿತ ಚರಣಯುಗ ಸಾರ್ಂಗ ಶರಣ್ಯ ಜಿತಮನ್ಯು ಪರಮಚಂದ್ರತರ ಪರಾತ್ಪರ ಶರಣಜನ ಸುರದೇನು ಶಾಶ್ವತ ಕರುಣಿ ಕಂಜದಳಾಕ್ಷ ಕಾಯನೇ ಕಂಗೊಳಿಪ ಚಿತ್ತ. ನಿರ್ಮಲನು ನೀನಾಗಿ ಕರ್ಮ ವಿಕರ್ಮಗಳನ್ನು ನಿರಂತರದಲ್ಲಿ ಸುಧರ್ಮ ನಾಮಕಗ ಅರ್ಪಿಸುತ್ತಾ ನಿಷ್ಕಲುಷ ನೀನಾಗು. ಪರ್ಮಕರ್ಬನ ಜನಕ ದಯದಲ್ಲಿ ದುರ್ಮತಿಗಳನ್ನು ಕೊಡದೆ ತನ್ನಯ ಹರ್ಮ್ಯದೊಳಗೆ ಇಟ್ಟು ಎಲ್ಲ ಕಾಳದಿ ಕಾವ ಕೃಪೆಯಿಂದ. ಕಲ್ಪಕಲ್ಪದಿ ಶರಣಜನ ವರಕಲ್ಪ ವೃಕ್ಷನು ತನ್ನ ನಿಜ ಸಂಕಲ್ಪದ ಅನುಸಾರದಲ್ಲಿ ಕೊಡುತ್ತಿಪ್ಪನು ಫಲಾಫಲವ. ಅಲ್ಪ ಸುಖದ ಅಪೇಕ್ಷೆಯಿಂದ ಅಹಿತಲ್ಪನ ಆರಾಧಿಸದಿರು ಎಂದಿಗೂ ಚಿಲ್ಪಕನ ಕೈಚಿಲ್ಕತಾ ಶಿಲೆಯಂತೆ ಸಂತೈಪ. ದೇಶಭೇದ ಆಕಾಶದಂತದಿ ವಾಸುದೇವನು ಸರ್ವಭೂತ ನಿವಾಸ ಎನಿಸಿ ಚರಾಚರಾತ್ಮಕನೆಂದು ಕರೆಸುವನು. ದ್ವೇಷ ಸ್ನೇಹ ಉದಾಸೀನಗಳಿಲ್ಲ ಈ ಶರೀರರೊಳಗೆ ಅವರ ಉಪಾಸನೆಗಳಂದದಲ್ಲಿ ಫಲವೀವನು ಪರಬ್ರಹ್ಮ. ಸಂಚಿತ ಆಗಾಮಿಗಳ ಕರ್ಮ ವಿರಿಂಚಿ ಜನಕನ ಭಜಿಸಿ ಕೆಡುವವು ಮಿಂಚಿನಂದದಿ ಪೊಳೆವ ಪುರುಷೋತ್ತಮ ಹೃದಯಾಂಬರದಿ. ವಂಚಿಸುವ ಜನರೊಲ್ಲ ಶ್ರೀವತ್ಸಾಂಚಿತ ಸುಸತ್ವಕ್ಷದ ನಿಷ್ಕಿಂಚನ ಜನಪ್ರಿಯ ಸುರಮುನಿಗೆಯ ಶುಭಕಾಯ. ಕಾಳ ದ್ರವ್ಯ ಸುಕರ್ಮ ಸುದ್ದಿಯ ಪೇಳುವರು ಅಲ್ಪರಿಗೆ ಇವು ನಿರ್ಮೂಲಗೈಸುವವಲ್ಲ ಪಾಪಗಳೆಲ್ಲ ಕಾಳದಲ್ಲಿ. ತೈಲಧಾರೆ ಎಂದವನ ಪದವೊಳಿಸಿ ಸ್ತುತಿಸದಲೆ ನಿತ್ಯದಿ ಪಾಲಿಸರು ಕರ್ಮಾದಿಗಳು ಧಾರಕವು ಎನ್ನುತ್ತಲಿಹರು.
ಕಮಲ ಸಂಭವ ಸರ್ವಚಕ್ರಾತ್ಯ ಅಮರರೆಲ್ಲರೂ ಇವನ ಸ್ತುತಿಸಿ ಕ್ರಮ ಮಹಿಮೆಗಳ ವಸನದಿನ್ ಪ್ರಾಂತ ಕಾಣದಲೆ ಸ್ಮರಿತರಾಗಿ ಪದಾಬ್ಜ ಕಲ್ಪದ್ರುಮದ ನೆಲಲ ಆಶ್ರಯಿಸಿ ಲಕ್ಷ್ಮೀರಮಣ ಸಂತೈಸೆಂದು ಪ್ರಾರ್ಥಿಪರು ಅತಿ ಭಕುತಿಯಿಂದ. ವಾರೀಚರವೆನಿಸುವವು ದರ್ದುರ ಧಾರೆಗಳೆಂದರಿತು ಬೇಗವ ಏರಿ ಜಲದಿಯ ದಾಟುವನು ಎಂಬುವನ ತೆರನಂತೆ ತಾರತಮ್ಯ ಜ್ಞಾನಶೂನ್ಯರು ಸೂರ್ಯಗಮ್ಯನ ತಿಳಿಯಲರಿಯದೆ ಸೌರವೈಶ ಮದಾನುಕರ ಅನುಸರಿಸಿ ಕೆಡುತಿಹರು. ಕ್ಷೋಣಿಪತಿ ಸುತ ಎನಿಸಿ ಕೈ ದುಃಖಾನಿಗೆ ಒಟ್ಟುವ ತೆರದಿ ಸುಮನಸದೇನು ಮನೆಯೊಳಗಿರಲು ಗೋಮಯ ಬಯಸುವಂತದಲ್ಲಿ ವೇಣುಗಾನ ಪ್ರಿಯನ ಅಹಿತ ಸುಖಾನುಭವ ಬೇಡದಲೆ ಲಕ್ಷ್ಮೀ ಪ್ರಾಣನಾಥನ ಪಾದ ಭಕುತಿಯ ಬೇಡು ಕೊಂಡಾಡು. ಜ್ಞಾನದೇಯ ಜ್ಞಾತೃ ಎಂಬ ಅಭಿಧಾನದಿಂ ಬುದ್ಧ್ಯಾದಿಗಳ ಅಧಿಷ್ಠಾನದಲ್ಲಿ ನೆಲೆಸಿದ್ದು ಕರೆಸುತ್ತ ತತ್ತಾಹ್ವಯದಿ ಭಾನುಮಂಡಲಕ ಪ್ರದರ್ಶಕ ತಾನೆನಿಸಿ ವಶನಾಗುವನು ಸುಖ ಸೌನಕಾದಿ ಮುನೀಂದ್ರ ಹೃದಯಾಕಾಶಗದ ಚಂದ್ರ. ಉದಯ ವ್ಯಾಪಿನಿ ದರ್ಶ ಪೌರ್ಣಮಿಯು ಅಧಿಕ ಯಾಮವು ಶ್ರವಣವು ಅಭಿಜಿತು ಸದನವ ಐದಿರೆ ಮಾಲ್ಪ ನಂದದಲ್ಲಿ ಹರಿಸೇವೆ ವಿಧಿ ನಿಷೇಧಗಳನ್ನು ನೋಡದೆ ವಿಧಿಸುತ್ತಿರು ನಿತ್ಯದಲ್ಲಿ ತನ್ನೆಯ ಸದನದೊಳಗೆ ಇಂಬಿಟ್ಟು ಸಲಹುವ ಭಕ್ತವತ್ಸಲನು. ನಂದಿವಾಹನ ರಾತ್ರಿ ಸಾಧನೆ ಬಂದ ದ್ವಾದಶಿ ದಶಮಿ ವೈತೃಕ ಸನ್ನಿಹಿತ ಸಮಯದಲ್ಲಿ ಶ್ರವಣ ತ್ಯಜಿಸುವಂತೆ ಸದಾ ನಿಂದ್ಯರಿಂದಲೇ ಬಂದ ದ್ರವ್ಯವ ಕಂಡೆರದು ನೋಡದಲೇ ಶ್ರೀಮದಾನಂದ ತೀರ್ಥ ಅಂತರ್ಗತನ ಸರ್ವತ್ರ ಭಜಿಸುತ್ತಿರು. ಶ್ರೀ ಮನೋರಮ ಮೇರುದೀಶ ತ್ರಿಗಕುದ್ದಾಮ ಸತ್ಕಲ್ಯಾಣ ಗುಣ ನಿಸ್ಸೀಮ ಪಾವನ ನಾಮ ದ್ವಿಜೋತ್ತಮ ರಘುರಾಮ. ಪ್ರೇಮಪೂರ್ವಕ ನಿತ್ಯ ತನ್ನ ಮಹಾಮಹಿಮೆಗಳೇ ತುತಿಸುವರಿಗೆ ಸುಧಾಮಗ ಒಳಿದಂದಲಿ ಅಖಿಲಾರ್ಥಗಳ ಕೊಡುತ್ತಿಪ್ಪ. ತಂದೆ ತಾಯಿಗಳ ಕುರುಹನರಿಯರ ಕಂದದೆ ದೇಶಾಂತರದೊಳಗೆ ತನ್ನಂದದಲ್ಲಿ ಇಪ್ಪವರ ಜನನೀ ಜನಕರನ್ನು ಕಂಡು ಹಿಂದೆ ಎನ್ನನು ಪಡೆದವರು ಇವರಂದದಲ್ಲಿ ಇಬ್ಬರೋ ನಾನು ಅವರ ಎಂದು ಕಾಣುವೆನೇನೆನ್ನುತ್ತ ಹುಡುಕುವ ತೆರದಿ ಕೋವಿದರು. ಶ್ರುತಿ ಪುರಾಣ ಸಮೂಹದೊಳು ಭಾರತ ಪ್ರತಿ ಪದಗಳೊಳು ನಿರ್ಜಿತನ ಗುಣರೂಪಗಳ ಹುಡುಕುತ್ತಾ ಪರಮಹರ್ಷದಲ್ಲಿ ಮತಿಯುತರು ಪ್ರತಿ ದಿವಸ ಸಾರಸ್ವತ ಸಮುದ್ರದಲ್ಲಿ ಸಬರಿ ಅಂದದಿ ಸತತ ಸಂಚರಿಸುವರು ಕಾಣುವ ಲವಲವಿಕೆಯಿಂದ. ಮಶ್ಚಕೇತನ ಜನಕ ಹರಿ ಶ್ರೀ ವತ್ಸಲಾಂಜನ ನಿಜ ಶರಣ ಜನವತ್ಸಲ ವರಾರೋಹ ವೈಕುಂಠಾಲಯ ನಿವಾಸಿ ಚಿತ್ಸುಖಪ್ರದ ಸ್ಥಳಗಳನ್ನು ಗೋವತ್ಸದವನಿಗೆ ಒದಗುತ್ತ ತೆರದಿ ಪರಮೋತ್ಸಾಹದಿ ಬಂದೊದಗುವನು ನಿರ್ಮತ್ಸರರ ಬಳಿಗೆ. ಸೂರಿಗಳಿಗೆ ಸಮೀಪಕ ದುರಾಚಾರಿಗಳಿಗೆ ಎಂದೆಂದು ದೂರದರ ದುರ್ಲಭ ಎನಿಸುವನು ದೈತ್ಯ ಸಂತತಿಗೆ. ಸಾರಿಗೆ ನೆನೆದು ಸುಖಿಸುವ ಸಾರಹೃತ್ಯರ ಸಂಸಾರ ದುಃಖ ಮಹೋರಗತ್ ವಿಜರಾಜ ಎನಿಸುವನು ದೈತ್ಯ ತಲ್ಲಣನು. ಕ್ಷುದಯ ಗೋಸುಖ ಭೋಗಿ ಕಾಣೆ ಪದರಿ ಫಲಗಳ ಅಪೇಕ್ಷೆಯಿಂದಲಿ ಪೋದೆಯೊಳಗೆ ಚಿಕ್ಕಬಿದ್ದು ಬಾಯರದವನ ತೆರನಂತೆ ವಿಧಿಪಿತನ ಪೂಜಿಸದೆ ನಿನ್ನಯ ಉದರಗೋಸುಕ ಸಾಧುಲಿಂಗ ಪ್ರದರು ಸಕರ ಆರಾಧಿಸುತ್ತ ಬಳಲುತ್ತಿರು ಭವದೊಳಗೆ. ಚಕ್ರ ಶಂಖ ಗದಾಬ್ಜಧರ ದುರತಿಕ್ರಮ ದುರಾವಾಸ ವಿಧಿಶಿವ ಚಕ್ರ ಸೂರ್ಯಾದಿ ಅಮರ ಪೂಜ್ಯ ಪದಾಬ್ಜ ನಿರ್ಲಜ್ಜ. ಶುಕ್ರ ಶಿಷ್ಯನ ಅಶ್ವಮೇಧ ಪ್ರಕ್ರಿಯವ ಕೆಡಿಸಿ ಅಬ್ಜಜಾಂಡವ ಅತಿಕ್ರಮಿಸಿ ಜಾಹ್ನವಿಯ ಪಡೆದ ತ್ರಿವಿಕ್ರಮ ಆಹ್ವಯನು. ಶಕ್ತರೆನಿಸುವರಿಲ್ಲ ವ್ಯತಿರಿಕ್ತ ಸುರಗಣದೊಳಗೆ ಸರ್ವೋತ್ಕೃಷ್ಟ ಎನಿಸುವ ಸರ್ವರಿಂದಲೇ ಸರ್ವಕಾಲದಲ್ಲಿ ಭಕ್ತಿಪೂರ್ವಕವಾಗಿ ಅನ್ಯ ಪ್ರಸಕ್ತಿಗಳನ್ನು ಈಡಾಡಿ ಪರಮಾಸಕ್ತನಾಗಿರು ಹರಿಕಥಾಮೃತ ಪಾನ ವಿಷಯದಲ್ಲಿ. ಬಲ್ಲೆರೆಂಬುವರಿಲ್ಲ ಈತನ ಒಳ್ಳೆನೆಂಬುವರಿಲ್ಲ ಲೋಕದೊಳು ಇಲ್ಲದಿಹ ಸ್ಥಳವಿಲ್ಲ ವೈಲಜ್ಞಾತ ಜನರಿಲ್ಲ. ಬೆಲ್ಲ ತಚ್ಚಿನ ಬೊಂಬೆಯಂದದಿ ಎಲ್ಲರೊಳು ಇರುತ್ತಿಪ್ಪ ಶ್ರೀಭೂ ನಲ್ಲ ಇವನ ಎನಿ ಇಲ್ಲ ಅಪ್ರತಿಮಲ್ಲ ಜಗಕ್ಕೆಲ್ಲ. ಪ್ರಣದ ಕಾಮದ ಭಕ್ತ ಚಿಂತಾಮಣಿ ಮಣಿಮಯಾಭರಣ ಭೂಷಿತ ಗೃಣಿ ಗುಣತ್ರಯ ದೂರ ವರ್ಜಿತ ಗಹನ ಸನ್ಮಹಿಮ ಎನಿಸ ಭಕ್ತರ ದೋಷಗಳ ಕುಂಬಿನಿ ಜಿಯಾನ್ಮ ಶರಣ್ಯ ರಾಮಾರ್ಪಣೆ ಎನ್ನಲು ಕೈಕೊಂಡ ಸಬರಿಯ ಫಲವ ಪರಮಾತ್ಮ. ಶಬ್ದಗೋಚರ ಸಾರ್ವರೀಕರನು ಅಬ್ಜವಾಹನ ಅನುಜ ಯದುವಂಶಾಬ್ದಿ ಚಂದ್ರಮ ನೃಪಮ ಸುನಿಸ್ಸೀಮ ಸಮೀತ ಸಮ.
ಲಪ್ತನಾಗುವ ತನ್ನವಗೆ ಪ್ರಾರಬ್ಧ ಕರ್ಮಗಳ ಉಣಿಸಿ ತೀವ್ರದಿ ಶೂಪ್ತ ಪಾವಕನಂತೆ ಬಿಡದಿಪ್ಪನು ದಯಾಸಾಂದ್ರ. ಶ್ರೀ ವಿರಜಾತ್ಯ ಅಮರವಂದಿತ ಈ ವಸುಂಧರೆಯೊಳಗೆ ದೇವಕೀ ದೇವಿ ಜಠರದೊಳು ಅವತರಿಸಿದನು ಅಜನು ಜನದಂತೆ. ರೇವತಿ ರಮಣಾನುಜನು ಸ್ವಪದಾಂಬಲಂಬಿಗಳನ್ನು ಸಲಹಿ ದೈತ್ಯಾವಳಿಯ ಸಂಹರಿಸಿದ ಜಗನ್ನಾಥ ವಿಠಲನು. ಹರೇ ಶ್ರೀನಿವಾಸ. ಶ್ರೀ ಶ್ರೀ ಅನಂತ ಶ್ರೀ ಸತ್ಯಾತ್ಮರಿಗೆ ಜಯವಾಗಲಿ.